ದೂದ್ಸಾಗರು ಇನ್ಮೇಲೆ ಟೂರಿಸ್ಟ್ ಪ್ಲೇಸ್ ಅಲ್ವಂತೆ. ಈ ರೈಲ್ವೆ ಟ್ರ್ಯಾಕ್ ಮೇಲೆ ನಡೆಯೋದು ಅಫೆನ್ಸ್ ಅಂತೆ. ಈ ದೂದ್ಸಾಗರ್ದು ಬ್ರಿಡ್ಜ್ ಇದೆಯಲ್ಲ, ಅಲ್ಲಿಗೆ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಫುಲ್ ಕೆಳಗಡೆಯಿಂದ ಈ ಬೆಟ್ಟ ಹತ್ತಿಸ್ಕೊಂಡು ಕರ್ಕೊಂಬಂದಿದ್ದಾರೆ. ಫುಲ್ ಸುಸ್ತು. ನೆಕ್ಸ್ಟ್ ಈಗ ಏನಾಗುತ್ತೆ ನೋಡೋಣ, ಹೋಗಿ ಬಿಡ್ತಾರ ಅಥವಾ ಇದಾಗುತ್ತಾ ಅಂತ. ಹೇಗಿರು किधर जाने का? स्टेशन कहाँ है? चलिए आइए, हम यहीं पर हैं। किसी के पास नहीं होता जल्दी पे बैठ देना, ठीक आएगा ही नहीं। कैसे लोग आएगा? अब यहाँ से वहाँ तो पुलिस ही रहने का। ಈ ದೂದ್ಸಾಗರ್ ಹತ್ರ ಈ ಥರ ಚಿಕ್ಕ ಚಿಕ್ಕ ಫಾಲ್ಸ್ಗಳು ತುಂಬ ಇದ್ದಾವೆ. ಆನ್ ದ ವೇ ಹೋಗ್ತಾ ಸಿಗುತ್ತೆ, ಬಟ್ ನೈಟಲ್ಲಿ ಟ್ರೈನ್ ಇರೋದ್ರಿಂದ ಯಾರಿಗೂ ಕಾಣಿಸಲ್ಲ. ಫಾಲ್ಸ್ ಸರ್, ನಾನು ಅವ್ರದ್ದು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಬಿಟ್ಟವ್ರೆ. ನೋಡಿ ಇಲ್ಲಿಂದ ಹೆಂಗೆ ಕಾಣಿಸ್ತಾ ಇದೆ. ದೂದ್ಸಾಗರ್ ಅಂದರೆ ಹಾಲಿನ ಸಾಗರ ಅಂತ ಸಕ್ಕತ್ತಾಗಿದಲ್ಲ. ಹಾಂ, ಈ ಪ್ಲಾನು ವರ್ಕೌಟ್ ಆಗಲಿಲ್ಲ, ಬಿಡಲ್ವಂತೆ, ವಾಪಸ್ ಹೋಗಿ ಅಂತ ಅಂದರು. ಅದಕ್ಕೆ ಹೋಗ್ತಾ ಇದ್ದೀವಿ. ನೆಟ್ವರ್ಕ್ ಒಂದು ಕೂಡ ಹಾಂ, ನಮ್ಮ ಪೊಲೀಸಪ್ಪ ನಮ್ಮನ್ನು ಬಿಡಲಿಲ್ಲ. ಏನೋ ಒಂದು ಸ್ವಲ್ಪ ಅದು ಇದು ಅಂತ ಹಿಂದಿಲಿ ಹೇಳಿದ್ರು, ನಮ್ಗೆ ಅರ್ಥ ಆಗಿಲ್ಲ. ನನಗೆ ಅರ್ಥ ಆಗಿಲ್ಲ, ಬಟ್ ಒಂದಂತೂ ಅರ್ಥ ಆಯಿತು, ದೂದ್ಸಾಗರು ಇನ್ಮೇಲೆ ಟೂರಿಸ್ಟ್ ಪ್ಲೇಸ್ ಅಲ್ವಂತೆ. ಅದನ್ನು ನಿಮ್ಮ ಕಂಟೆಂಟಲ್ಲಿ ಹಾಕಿ ಸುಮ್ಮನೆ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿದ್ದಾರೆ. ನೆಕ್ಸ್ಟು ನೀವು ಬರೋವಾಗೂ ಹುಷಾರು, ಬಿಡಲ್ಲ. ನೋಡಿ ದೂದ್ಸಾಗರ್ ಚೆನ್ನಾಗಿ ಹೇಳ್ದೆ. ಮತ್ತು ಇನ್ನೊಂದೇನೆಂದರೆ, ಈ ರೈಲ್ವೆ ಟ್ರ್ಯಾಕ್ ಮೇಲೆ ನಡೆಯೋದು ಅಫೆನ್ಸ್ ಅಂತೆ. ಅದು ಕೋರ್ಟಿಂದನೇ ಆರ್ಡ್ರ್ ಆಗಿದೆ ಅಂತ ಹೇಳಿದ್ರು. ಮತ್ತೆ ಪೊಲೀಸ್ ಹತ್ರ ಹೇಳಿದ್ಮೇಲೆ ಇನ್ನೊಂದು ಸತಿ ಧೈರ್ಯ ಮಾಡಿ ಹೋಗ್ಬಿಡೋಣ, ಬರೋದು ಬಂದ್ಬಿಟ್ಟು ನೋಡಲೇಬೇಕು ಅಂತೇಳ್ಬಿಟ್ಟು ಮತ್ತೆ ಎರಡನೇ ಸತಿ ಹೋಗ್ತಾ ಇದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ, ಹೆಂಗಿರುತ್ತೆ ಅಂತ ನೋಡೋಣ ಮುಂದೆ. ಪೊಲೀಸ್ ಅನ್ಸುತ್ತೆ ಅಲ್ಲಿ ನೋಡಲ್ಲಿ. ಒಬ್ರೆ వాళ్ళేనా అప్పుడే వాళ్ళేనా
ಇವು ನೋಡು ಬಂದ, ನಾನು ಬಗ್ಗೆ ನೋಡಿದೆ. हमने क्या कहा था यहाँ जाएंगे, वो आगे ना वो ಆಗಲೇ ಸಿಕ್ಕಿದ್ದು ಪೊಲೀಸ್ ಹತ್ರನೇ ಮತ್ತೆ ಬೈಸ್ಕೊಂಡು, ಯಾಕೆಂದರೆ ಅಷ್ಟೊಂದು ಹೇಳಿದ್ದೀನಿ ಮತ್ತೆ ಬರ್ತಾಯಿದ್ದೀರಲ್ಲ ಅಂತ. ಆದರೂ ಏನೋ ಸಾರಿ ಅದು ಇದು ಅಂತ ಕೇಳಿ ಆಮೇಲೆ ಅವರು ಸ್ವಲ್ಪ ಆ ಕಡೆ ಹೋದ್ರು ಅಂತ ಹೇಳ್ಬಿಟ್ಟು ನಾವೀಗ ಮತ್ತೆ ದೂಧಸಾಗರ್ ಕಡೆ ಹೊರಟಿದ್ದೀವಿ. ಹೊಡಲೇಬೇಕು ಅಂತ ಬಂದರೆ ನೆಕ್ಸ್ಟ್ ಹೊಡೆಸ್ಕೊಳ್ಳೇಬೇಕು, ಯಾಕೆಂದರೆ ನೋಡಲೇಬೇಕು ಅಂತ ಫಿಕ್ಸ್ ಆದಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಹೊರಡ್ತಾಯಿದ್ದೀವಿ. ನೋಡೋಣ, ಅಲ್ಲಿ ಯಾರಾದರೂ ಅಡ್ಡ ಹಾಕುತ್ತಾರೆ ಅಂತ ಭಯ ಆಗ್ತಿದೆ. ತುಂಬ ಭಯದಲ್ಲಿ ಎಲ್ಲರೂ ಹೋಗ್ತಾ ಇದೀವಿ. ಇಲ್ಲಿಂದಲೇ ಫಸ್ಟ್ ಕ್ಯಾಮ್ರಾನ ನೋಡ್ಕೊಂಡ್ಬಿಟ್ಟಿದ್ವಿ. ಪಟ್ ಪಟ್ ಅಂತ ಒಂದು ಫೋಟೋಗಳು ತೊಗೊಂಡು ಬಂದ್ಬಿಡೋಣ, ಯಾರು ಓಡಿಸ್ಕೊಂಬಂದ್ರೆ ಅಂತ. ತುಂಬ ಅಡ್ವೆಂಚರಸ್ ಆಗಿದೆ. ನನಗಂತೂ ಒಂಥರ ಸ್ಪೆಷಲ್ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ ನನಗೆ. ಇದು ಒಂಥರ ಚೆನ್ನಾಗಿದೆ ಇದು. ಫೈನಲಿ ದೂಧಸಾಗರ್ ವಾಟರ್ಫಾಲ್ಸ್ ಹತ್ರ ಬಂದುಬಿಟ್ಟಿದ್ದೀವಿ. ತುಂಬ ಖುಷಿ ಆಗ್ತಿದೆ. ನೂರ್ ನಿಂತ್ಕೊ ನೂರ್. ಯೋ ಇಲ್ಲಿ ಯಾರೋ ಒಬ್ಬ ಅಂಕಲು ಕೋತಿಗೆ ಕಲ್ಲೆಸಿತಾ ಇದ್ದಾನೆ, ಬಿಡ್ತಾನೆ ಇಲ್ಲ ಆಗಿಂದ. ಹಾಯ್, ಏನಪ್ಪ ಇದು ಛತ್ರಿ ಒಳಗಡೆ ಸೆಟ್ಲ್ ಆಗ್ಬಿಟ್ಟಿದ್ದಾನೆ ಅಂತ ಯೋಚನೆ ಮಾಡ್ತಿದ್ರಾ? ನೀವು ಇಷ್ಟೊತ್ತು ನೋಡ್ದಂಗೆ ದೂಧಸಾಗರ್ ವಾಟರ್ಫಾಲ್ಸ್ಗೆ ನಾನು ಟ್ರೆಕ್ಕಿಂಗ್ಗೆ ಅಂತ ಬಂದಿದ್ದೆ ಒನ್ ಡೇ. ಬಿಕಾಸ್ ಲಾಸ್ಟ್ ಟೈಮ್ ಅದೇ ಗೋವಾಗೆ ಹೋದಾಗ ಟ್ರೆಕ್ ಮಾಡೋಕ್ಕಾಗಿಲ್ಲ ಅಂತೇಳ್ಬಿಟ್ಟು ಮತ್ತೆ ಬಂದಿದ್ವಿ. ಎಲ್ಲ ಚೆನ್ನಾಗಿ ಆಯಿತು. ಕೊನೆಗೆ ದೂಧಸಾಗರ್ ಹತ್ರ ಫೋಟೋನ ತೆಗೆಸ್ಕೊಂಡ್ವಿ. ಅದನ್ನು ಕಣ್ಣು ತುಂಬ ನೋಡಿದ್ದು ಆಯಿತು. ಒಂದೇ ಒಂದು ಬೇಜಾರಿತ್ತು ಬೆಳಿಗ್ಗೆಯಿಂದ. ಏನಪ್ಪ ಅಂತಂದರೆ ಇಲ್ಲಿ ಮಳೆ ಅಂತ ಹೇಳ್ಬಿಟ್ಟು ಛತ್ರಿ ಮತ್ತು ರೈನ್ ಕೋಟ್ ತಂದಿದ್ದೆ. ತಂದ್ಬಿಟ್ಟು ಏನು ಯೂಸೇ ಆಗಲಿಲ್ಲ, ವೇಸ್ಟ್ ಆಯಿತು ಅಂತ ಅನ್ಕೊಂತಿರ್ಬೇಕಾದ್ರೆ ನಮ್ಮ ಮಳೆರಾಯ ಮಳೆ ಬರೆಸ್ತಾ ಇದ್ದಾನೆ. ಅದಕ್ಕೋಸ್ಕರ ಛತ್ರಿ ಹಿಡ್ಕೊಂಡಿದ್ದೀನಿ. ಇವಾಗ ಕಮ್ಮಿ ಆಗಿದೆ, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ದೂಧಸಾಗರ್ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ, ಈ ಥರ ಚೇಂಜ್ ಮಾಡ್ಕೊ ಅಂತ ಹೇಳಿ. ನಾನು ಅದನ್ನು ಚೇಂಜ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಇನ್ನೇನಲ್ಲಣ್ಣ,
ಅಲೆಮಾರಿ ಜೀವನ. ಏನಾದರೂ ಒಂದು ಹೊಸದಾಗೆ, ಹೊಸದಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನೋಡಿರೋದೇನೆ, ಬಟ್ ನಾನು ಹೊಸ್ದಾಗಿ ನೋಡ್ತಾ ಇರ್ತೀನಲ್ಲ, ಅದಕ್ಕೆ ಹೊಸದಾಗಿ ಒಂದೊಂದು ಬ್ಲಾಗ್ ಹಾಕ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೇ ಇರಬೇಕು. ತಪ್ಪದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬೆಲ್ಲೈಕನ್ನ ಟನ್ ಅಂತ ಹೊಡೆಯೋದನ್ನು ಮಾತ್ರ ಮರಿಬೇಡಿ. ₹1 ಖರ್ಚಾಗಲ್ಲ ರೀ, ಫ್ರೀ ಆಫ್ ಕಾಸ್ಟ್. ನಾನು ನಿಮಗೋಸ್ಕರ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀನಿ, ಓಕೆನಾ? ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ಗೂ ಹೇಳಿ ಸಬ್ಸ್ಕ್ರೈಬ್ ಆಗೋದಕ್ಕೆ, ಮತ್ತು ಶೇರ್ ಮಾಡಿ. ಇದಿಷ್ಟು ಈ ವ್ಲಾಗ್ನ ಒಂದು ಮಾಹಿತಿ. ಇನ್ನು ಮುಂದಕ್ಕೆ ನಮ್ಮ ಜರ್ನಿ ಬೆಂಗಳೂರಿನತ್ತ. ಬೆಂಗಳೂರಲ್ಲಿ ಅದೇ ಕೆಲಸ, ಅದೇ ಜನ, ಅದೇ ತಲೆನೋವುಗಳು, ಇದ್ರ ಮಧ್ಯೆ ಕೆಲಸ ಮಾಡಬೇಕಾಗಿದೆ ನಾಳೆಯಿಂದ. ಇದ್ದಿದ್ದೆ ಅಲ್ವಾ ಜೀವನ ಅಂದರೆ ಅದೇನೆ. ದೂದ್ಸಾಗರ್ ಟ್ರಕ್ ಮಾಡಿ ಒಂಥರ ಖುಷಿ ಆಯಿತು ಅಂತಂದರೆ, ವಾಪಸ್ ಬರ್ಬೇಕಾದ್ರೆ ಇನ್ನೂ ಡಬಲ್ ಖುಷಿ ಏನಪ್ಪ ಅಂತಂದರೆ, ಒಂದೊಳ್ಳೆ ಫ್ರೆಂಡ್ಸ್ ಗ್ಯಾಂಗ್ಗಳು ಸಿಕ್ಕಿದ್ರು. ನಾವೆಲ್ಲ ತುಂಬ ವರ್ಷಗಳಿಂದ ಪರಿಚಯ ಅನ್ನೋ ಥರ ಫೀಲ್ ಆಯಿತು. ಅವ್ರ ಜೊತೆ ವಾಪಸ್ ಬರ್ತಾ ತುಂಬ ಎಂಜಾಯ್ ಮಾಡಿದ್ವಿ. ಓಕೆ, ಬಾಯ್. ಇವತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಲವ್ ಯು, ಬಾಯ್.